ಜಗತ್ತಿನ ತುಂಬೆಲ್ಲ ಸಾವಿನ ರೂಪದಲ್ಲಿ ತನ್ನ ಅಟ್ಟಹಾಸ ತೋರುತ್ತಿರುವ ಕರುಣಾ ಹರಡದಂತೆ ಗೋಕಾಕ್ ತಾಲೂಕಿನ ಕೊಣ್ಣೂರು ಪುರಸಭೆಯಲ್ಲಿ ಪುರಸಭೆಯ ಸದಸ್ಯರು ಆಶಾ ಅಂಗನವಾಡಿ ಕಾರ್ಯಕರ್ತೆಯರು ಪೊಲೀಸ್ ಮತ್ತು ಆರೋಗ್ಯ ಇಲಾಖೆಯ ಜೊತೆ ಪುರಸಭೆಯ ಸಿಬ್ಬಂದಿಗಳ ಜೊತೆಯಲ್ಲಿ ರಚಿಸಿದ ಮುಖ್ಯಾಧಿಕಾರಿಯಾದ ಶಿವಾನಂದ ಕಿರೆಮಟ್ಟಿವರ ನೇತೃತ್ವದಲ್ಲಿ ಟಾಸ್ಕ್ ಫೋರ್ಸ್ ಸಮಿತಿಯ ಸಭೆ ಕರೆಯಲಾಗಿತ್ತು. ಸಭೆಯಲ್ಲಿ ಮಾತನಾಡಿದ ಮುಖ್ಯಾಧಿಕಾರಿಗಳು ಈಗಾಗಲೇ ಪ್ರತಿ ವಾರ್ಡ್ನಲ್ಲಿ ಟಾಸ್ಕ್ ಫೋರ್ಸ್ ಮಾಡಿದ್ದೇವೆ, ಅದರಂತೆ ಪ್ರತಿ ವಾರ್ಡ್ನಲ್ಲಿ ಬಿಪಿ ಶುಗರ್ ಇದ್ದಂಥವರ ಸರ್ವೆ ಕೂಡ ಮಾಡಿದ್ದೇವೆ. ಈ ಸರ್ವೆಗೆ ಅನುಗುಣವಾಗಿ ಚಿಕಿತ್ಸೆ ನೀಡಬೇಕಾಗಿದೆ. ಮೊದಲು ಲಾಕ್ಡೌನ್ ಇದ್ದಿದ್ದರಿಂದ ಸಾರ್ವಜನಿಕರನ್ನ ಸದಸ್ಯರ ಸಹಾಯದಿಂದ ಹದ್ದುಬಸ್ತಿನಲ್ಲಿ ಇಡಲಾಗಿತ್ತು. ಈಗ ಆರ್ಥಿಕ ಪರಿಸ್ಥಿತಿಯನ್ನು ಮನಗಂಡು ಎಲ್ಲರಿಗೂ ಸೌಲಭ್ಯಗಳನ್ನು ಹಾಗೂ ಉದ್ಯೋಗಗಳನ್ನು ಸೃಷ್ಟಿ ಮಾಡುವ ಸಲುವಾಗಿ ಘನ ಸರ್ಕಾರವು ಲಾಕ್ಡೌನ್ ಸಡಿಲುಗೊಳಿಸಿದ ನಂತರ ಕೇಸ್ಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆ ನಾವು ಅದರ ಜೊತೆಯಲ್ಲಿ ಕರುಣಾ ಜೊತೆ ಬಾಳುವುದಲ್ಲದೆ ಅದನ್ನು ಹೊಡೆದೋಡಿಸಲು ಹೋರಾಡಬೇಕಾಗಿದೆ ಎಂದರು. ಸಾಮಾಜಿಕ ಅಂತರವನ್ನು ಕಾಪಾಡಿಕೊಂಡು ಮಾಸ್ಕ್ಗಳನ್ನು ಧರಿಸಿಕೊಂಡು ಸ್ಯಾನಿಟೈಸರ್ ಅನ್ನು ಬಳಸಿಕೊಂಡು ನಾವು ಜೀವನವನ್ನು ನಡೆಸಬೇಕು. ಅದೇ ರೀತಿಯಾಗಿ ಕೊರೋನಾ ಜೊತೆಗೆ ಬಾಳುವುದಲ್ಲದೆ ಕೊರೋನಾವನ್ನು ಹೊಡೆದೋಡಿಸಲು ನಾವು ಹೋರಾಡಬೇಕಂತ ಏಕೆಸ ಒಂದು ಪಣವನ್ನು ತೊಟ್ಟು ನಾವೆಲ್ಲ ಇಲ್ಲಿ ಮುನ್ನುಗ್ತಾ ಇದ್ದೀವಿ. ಇಲ್ಲಿಯ ತನಕ ಎಲ್ಲರೂ ದುಡಿದಿದ್ದೀರಿ, ಇನ್ನೂ ಸ್ವಲ್ಪ ನಾವೆಲ್ಲರೂ ಪಣತೊಟ್ಟು ಕೂಡಿ ದುಡಿದರೆ ನಮ್ಮ ನಗರದ ಸಾರ್ವಜನಿಕರನ್ನ ಕೊರೋನಾ ಮುಕ್ತರನ್ನಾಗಿಡಲು ಅವಕಾಶವಾಗುತ್ತದೆ ಎಂದರು. ಸೇವಾ ಸಿಂಧು ಆ್ಯಪ್ ಮೂಲಕ ಬಂದವರನ್ನ ಗುರುತಿಸಬಹುದು, ಆದರೆ ಕಳ್ಳದಾರಿಯಿಂದ ಬಂದವರನ್ನ ಗುರುತಿಸಲಿಕ್ಕೆ ಆಗುವುದಿಲ್ಲ. ಅಂಥವರನ್ನ ಗುರುತಿಸಿ ಅವರಿಗೆ ಮನವರಿಕೆ ಮಾಡೋಣ ಎಂದರು. ಅವರು ನಮ್ಮ ಮಾತು ಕೇಳಂಗಿಲ್ಲ, ನೀವು ಜನಪ್ರತಿನಿಧಿಗಳ ಆಗಿರ್ತೀರಿ, ನಿಮ್ಮ ಮಾತನ್ನು ಅವ್ರು ಕೇಳ್ತಾರೆ. ಹಾಗಾಗಿ ಜಗಳ ಆಗ್ತಕ್ಕಂಥ ಭಾಳಷ್ಟು ಸನ್ನಿವೇಶಗಳಾಗಿದ್ದಾವೆ. ಆಶಾಗಳು ರಾತ್ರಿ ಒಂದು 12 ಗಂಟೆ ಟೈಮಿಗೆ ಬೇರೆ ಕಡೆಯಿಂದ ಬಂದಿಪ್ಪ ಬಾ ಕ್ವಾರಂಟೈನ್ ಮಾಡ್ತೀವಂತ ಕರೆಯಕ್ಕೆ ಹೋದಾಗ ಅವರಿಗೆ ಅವಾಚ್ಯ ಶಬ್ದಗಳಿಂದ ಬೈತಕ್ಕಂಥದ್ದೆಲ್ಲ ಭಾಳ ಆಗಿದ್ದಾವೆ. ಅಂಥದ್ದು ಒಂದು ಸನ್ನಿವೇಶಗಳನ್ನು ಆಗದೇ ಇರಲಿ. ಇದೇ ಸಂದರ್ಭದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಯಾದ ಡಾಕ್ಟರ್ ಬಾಲಕುಮಾರ್ ಲಮಾನಿ ಅವರು ಮಾತನಾಡಿ, ವಾರ್ಡಿನ ಪ್ರತಿನಿಧಿಯಾಗಿದ್ದರಿಂದ ಹೊರಗಿನಿಂದ ಬಂದವರು ಸದಸ್ಯರ ಮಾತನ್ನ ಕೇಳುತ್ತಾರೆ ಹೊರತು ನಮ್ಮದಲ್ಲ. ಯಾಕೆಂದರೆ ಈಗಾಗಲೇ ಹೊರಗಿನಿಂದ ಬಂದಂತಹ ವ್ಯಕ್ತಿಗಳನ್ನ ಆಶಾ ಕಾರ್ಯಕರ್ತೆಯರು ವಿಚಾರಿಸಲು ಹೋದಾಗ ಅವರಿಂದ ಅವಾಚ್ಯ ಶಬ್ದಗಳನ್ನ ಅನಿಸಿಕೊಂಡು ಬಹಳಷ್ಟು ಸನ್ನಿವೇಶಗಳು ಆಗಿ ಹೋಗಿವೆ. ಕೊರೋನಾ ಕೇಸ್ ಇದೆ ಎಂಬುದು ದೃಢವಾಗಬೇಕಾದ್ರೆ ಕೇವಲ ಸ್ಕ್ರೀನ್ ಮಾಡಿದ್ರೆ ಗೊತ್ತಾಗುವುದಿಲ್ಲ. ಈಗಾಗಲೇ ಆಶಾ ಕಾರ್ಯಕರ್ತೆಯರು ಪ್ರತಿ ಮನೆಗಳಿಗೂ ಭೇಟಿ ನೀಡಿ ಮನವರಿಕೆ ಮಾಡುತ್ತಿದ್ದಾರೆ ಎಂದರು. ಪುರಸಭೆಯ ಹಿರಿಯ ಸದಸ್ಯರಾದ ಪ್ರಕಾಶ್ ಕರಣಿಂಗ್ ಅವರು ಇಂದು ಕೊಣ್ಣೂರು ಪುರಸಭೆ ವ್ಯಾಪ್ತಿಯಲ್ಲಿ ಕೊರೋನಾ ಕೇಸ್ ಇಲ್ಲದಿರುವುದಕ್ಕೆ ಎಲ್ಲರೂ ಕೂಡಿ ಹೋರಾಡಿದ್ದಕ್ಕೆ ಇಲ್ಲಿ ಕೊರೋನಾ ಕಾಲಿಟ್ಟಿಲ್ಲ, ದಿನ ದಿನಕ್ಕೆ ಕೊರೋನಾ ಕೇಸ್ ಹೆಚ್ಚಾಗುತ್ತಲಿವೆ, ಇನ್ನು ಕೆಲವು ತಿಂಗಳು ಇರುವುದರಿಂದ ಇನ್ನು ಮುಂದೆ ನಮ್ಮೆಲ್ಲರ ಮೇಲೆ ಸಾರ್ವಜನಿಕರಿಗೆ ಕೊರೋನಾ ಹರಡದಂತೆ ಕಾಪಾಡುವ ಜವಾಬ್ದಾರಿ ಹೆಚ್ಚಾಗಿದೆ. ಪ್ರತಿದಿನ ಪ್ರತಿ ಕೇರಿಗಳಿಗೆ ಒತ್ತುವ ಗಾಡಿಯಲ್ಲಿ ಕಾಯಿಪಲ್ಲೆಯಂತಹ ದಿನನಿತ್ಯ ಬೇಕಾಗುವ ಸಾಮಗ್ರಿಗಳು ದಿನಾಲೂ ತಲುಪುತ್ತಲಿವೆ. ಅದಕ್ಕಾಗಿ 4 ತಿಂಗಳ ತನಕ ನಮ್ಮೂರಲ್ಲಿ ಸೋಮವಾರದಂದು ನಡೆಯುವ ಸಂತೆ ಬೇಡ ಎಂದಾಗ ಎಲ್ಲ ಸದಸ್ಯರುಗಳು ಒಪ್ಪಿಗೆ ನೀಡಿದ್ದಾರೆ. ಇದೇ ಸಮಯದಲ್ಲಿ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸದಸ್ಯರಾದ ಮಾರುತಿ ಪೂಜಾರಿ ಅವರು, ಮಹಾಮಾರಿ ಕೊರೋನಾದ ಮಧ್ಯೆ ರಾಜಕೀಯ ವೈಯಕ್ತಿಕ ದ್ವೇಷದ ಭಾವನೆ ಇಟ್ಟುಕೊಳ್ಳದೆ ದೇಶಭಕ್ತಿಯನ್ನಿಟ್ಟುಕೊಂಡು ಈ ಕಾರ್ಯವನ್ನ ಮಾಡೋಣ. ಇನ್ಮುಂದೆ ನಮ್ಮೂರಿಗೆ ಕರುಣಾ ಹರಡದಂತೆ ತಡೆಯಲು ಈಗ ಮಾಡಿದಂತಹ ಟಾಸ್ಕ್ ಫೋರ್ಸ್ ಸಮಿತಿ ಸಭೆಯನ್ನ ಪ್ರತಿ 10 ದಿನಕ್ಕೊಮ್ಮೆ ಕರೆಯಲು ಅಧಿಕಾರಿಗಳಲ್ಲಿ ವಿನಂತಿಸಿದ್ರು. ಈ ಸಂದರ್ಭದಲ್ಲಿ ಹಿರಿಯ ಸದಸ್ಯರಾದ ವಿನೋದ್ ಕರ್ನಿಂಗ್, ಅಟಲ್ ಕಡಲ್ಗಿ, ಗುಳಪ್ಪ ಅಸುದೆ, ಪೊಲೀಸ್ ಸಿಬ್ಬಂದಿಗಳು, ಪುರಸಭೆ ಸಿಬ್ಬಂದಿಗಳು, ಸ್ಥಳೀಯ ಆಶಾ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದು ಸಮುದಾಯ ಸಂಘಟಕರಾದ ಪೇದನ್ನವರ್ ವಂದನಾರ್ಪಣೆ ಮಾಡಿದ್ರು. ಹೆಂಗ್ರಿ ಸರ್ ಇವತ್ತು ಮತ್ತೆ ಸತಿ ಮಾಡತ್ತಾರ ವರ್ತಕರ ತ್ರಾಸ ಆಗತ್ತೆ ಅಂತಾರ ಹೆಂಗ ಅವ್ರು ಹೇಳಿದ್ರು ನೋಡ್ರಿ ಹೆಂಗಾರು ನಮ್ದು 200 ದಯವಿಟ್ಟು ಉನ್ನೇ ಕೊರೋನಾದಾಗ ಯಾವುದೋ ಒಂದು ಇಲ್ಲಿ ಒಂದು ಕೇಸ್ ಡಿಟೆಕ್ಟ್ ಆಗಿಲ್ಲ ಮತ್ತು ನೀವೇನು ಸಂತಿ ಗಿಂತಿ ಮಾಡಿರು ಈ ಜನ ಬೇಕಾದಷ್ಟು ನೀವು ಮಾರ್ಕ್ ಹಾಕಿ ಕುಳಿಸಿದ್ರು ಅವ್ರೇನು ಮಾರ್ಕ್ದಾಗ ನಿಲ್ಲುವುದಿಲ್ಲ ಅದೇ ಸರ್ ದಯವಿಟ್ಟು ಇನ್ನೊಂದು 4-5 ತಿಂಗಳ ಸಂತಿದ್ ಮಾಡಬೇಡ್ತದೆ ಅವರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಕೂಡಲೇ ನಾವು ದಯವಿಟ್ಟು ಸಂತಿದ ನಾವು ಅದ್ರೀಗ ಸದ್ಯದಾಗ ತಲೆಯನ್ನು ತೆಗೆದುಬಿಟ್ಟಿದ್ರು ಅದ್ರ ಸಲುವಾಗಿ ಹೆಂಗಾರು ಮನೆ ಮನೆಗೆಲ್ಲ ಈಗ ಒತ್ತು ಕಡೆ ಬರುತ್ತಾರೆ ನಮ್ಗೆ ಯಾರಿಗಾರು ಏನು ಪ್ರಾಬ್ಲಮ್ ಆಗಿಲ್ಲ ದಯವಿಟ್ಟು ಸಂತಿ ಇನ್ನೊಂದು 4-5 ತಿಂಗಳಿಗೆ ಮಾಡೋದು ಬೇಡ. ಮತ್ತದ ಮಧ್ಯದಲ್ಲಿ ರಾಜಕೀಯ ಹಾಗೂ ವೈಯಕ್ತಿಕ ದ್ವೇಷ ಭಾವನೆಗಳನ್ನು ಹೊಡೆದೋಡಿಸಿ ನಾವು ಎಲ್ಲರೂ ಒಂದು ದೇಶಭಕ್ತಿ ಹಾಗೂ ಜನ ಆತ್ಮದ ಭಕ್ತಿಯನ್ನು ಇಟ್ಟುಕೊಂಡು ನಾವು ಈ ಕಾರ್ಯವನ್ನು ಮಾಡೋಣ. ಈ ಟಾಸ್ಕ್ ಫೋರ್ಸ್ ಕಮಿಟಿಯನ್ನು ನಾವು ಈಗ ಮಾಡಿದ್ದೀವಿ.
ವೀಕ್ಷಕರೇ ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.